ಚಿಕ್ಕಮಗಳೂರಿನಲ್ಲಿ ಅರಳಿ ನಿಂತ ಕಾಫಿ ಹೂವು. ಮಲೆನಾಡ ತಂಪಿಗೆ ಕಾಫಿ ಹೂವಿನ ಕಂಪು ಬೆರೆತು ವಾತಾವರಣವೀಗ ಮತ್ತಷ್ಟು ಮನಮೋಹಕವಾಗಿದೆ. ಕಾಫಿ ನಾಡಿನ ತೋಟಗಳಲ್ಲೆಲ್ಲ ಕಾಫಿಯ ಹೂಗಳು ಅರಳಿ ನಿಂತು ಸುಗಂಧವನ್ನು ಹೊರಸೂಸುತ್ತಿವೆ. ಕಾಫಿ ನಾಡಲ್ಲಿ ಸಾಗೋ ರಸ್ತೆಯ ಇಕ್ಕೆಲೆಗಳಲ್ಲಿ ಅರಳಿ ನಿಂತಿರೋ ಕಾಫಿಯ ಹೂಗಳು ಇಲ್ಲಿನ ನಿಸರ್ಗ ಸೌಂದರ್ಯವನ್ನು ಅನಾವರಣಗೊಳಿಸುತ್ತಿರುವುದಷ್ಟೇ ಅಲ್ಲದೆ ಕಾಫಿ ನಾಡಿನ ಪ್ರಯಾಣವೀಗ ಪ್ರವಾಸಿಗರ ಪಾಲಿಗೆ ಸಖತ್ ಖುಷಿ ನೀಡುತ್ತಿದ್ದು, ಕಾಫಿ ನಾಡಿನ ಬೆಟ್ಟ ಗುಡ್ಡಗಳಷ್ಟೇ ಅಲ್ಲದೆ ಕಾಫಿ ತೋಟವು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಕಾಫಿ ನಾಡು ಚಿಕ್ಕಮಗಳೂರಿನ ಕಾಫಿ ತೋಟಗಳಲ್ಲಿ ರೋಬಸ್ಟಾ ಹಾಗೂ ಅರೇಬಿಕಾ ಕಾಫಿಯ ಗಿಡಗಳಲ್ಲಿ ಹೂವುಗಳು ಹರಳಿ ನಿಂತು ಮಲ್ಲಿಗೆಯಂತೆ ಸುವಾಸನೆಯನ್ನು ಬೀರುತ್ತಿವೆ. ಗಿಡಗಳ ತುಂಬೆಲ್ಲ ಹಾಲ್ನೊರೆ ಚೆಲ್ಲಿದಂತೆ ಕಾಫಿಯ ಹೂಗಳು ನಳನಳಿಸುತ್ತಿದೆ. ಹಾದಿಯ ತುಂಬೆಲ್ಲ ಪಸರಿಸೋ ಹೂವಿನ ಸುವಾಸನೆ ಈ ಮಾರ್ಗದಲ್ಲಿ ಸಾಗು ಪ್ರವಾಸಿಗರ ಜೊತೆಗೆ ಸ್ಥಳೀಯರನ್ನ ಅರೆಕ್ಷಣ ಮಂತ್ರಮುಗ್ಧರನ್ನಾಗಿಸುತ್ತದೆ. ಮಲೆನಾಡ ತಣ್ಣನೆಯ ವಾತಾವರಣದೊಂದಿಗೆ ಶ್ವೇತ ಪುಷ್ಪಗಳ ಚೆಲುವು ಒಲವಿನ ಚಿತ್ತಾರವನ್ನೇ ಬಿಡಿಸಿದಂತಿದ್ದು, ಕಾಫಿಯ ಪರಿಮಳ ನಿಜಕ್ಕೂ ಪರಿಸರ ಪ್ರಿಯರಿಗೆ ವಿಶೇಷ ಅನಿಸುತ್ತಿದೆ. ಈ ಬಾರಿ ಹೊತ್ತಲ್ಲದ ಹೊತ್ತಲ್ಲಿ ಸುರಿದ ಅಕಾಲಿಕ ಮಳೆಯಿಂದ ನೀರಾಯಿಸೋ ಮುನ್ನವೇ ಕಾಫಿ ಹೂ ಅರಳಿ ತನ್ನ ಸುಗಂಧವನ್ನ ಹೊರಹಾಕುತ್ತಿದೆ. ಇನ್ನು ಕಾಫಿ ತೋಟಗಳನ್ನು ಬಳಸಿಕೊಂಡು ಸಾಗುವ ಮಲೆನಾಡಿನ ರಸ್ತೆಗಳ ತುಂಬೆಲ್ಲ ಮೊಗ್ಗಿನ ಜಡಿಯಂತೆ ಕಾಫಿ ಹೂಗಳು ಗಿಡಗಳಲ್ಲಿ ಬಳುಕುತ್ತಿವೆ. ಗಿಡಗಳ ಮೇಲೆ ಮುತ್ತು ಪೋಣಿಸಿದಂತೆ ಅರಳಿ ನಿಂತಿರೋ ಹೂವುಗಳು ಎಲ್ಲರಲ್ಲೂ ಪ್ರಕೃತಿ ಪ್ರೇಮವನ್ನ ಅರಳಿಸುತ್ತಿವೆ. ಇನ್ನೊಂದೆಡೆ ಹೂವುಗಳ ಅರಳುವಿಕೆಗಾಗಿ ಕಾದಿದ್ದ ಜೇನುನೊಣಗಳು ಮಕರಂದ ಹೀರಲು ತೋಟಗಳಿಗೆ ಲಗ್ಗೆ ಇಡುತ್ತಿವೆ. ಇದರಿಂದ ಜಿಲ್ಲೆಯ ಮಲೆನಾಡು ಭಾಗದ ರಸ್ತೆಗಳ ಇಕ್ಕೆಲೆಗಳಲ್ಲಿನ ಕಾಫಿಯ ತೋಟಗಳಲ್ಲಿ ಮಲ್ಲಿಗೆಯಂತೆ ಅರಳಿರೋ ಕಾಫಿಯ ಹೂಗಳು ಜನರನ್ನ ತನ್ನತ್ತ ಸೆಳೆಯುತ್ತಿವೆ. ಒಟ್ಟಾರೆ ಕಾಫಿ ಗಿಡಗಳ ಮೇಲೆ ಮಂಜುಗಡ್ಡೆ ಪೋಣಿಸಿದಂತೆ ಅರಳಿಕೊಂಡಿರೋ ಹೂವುಗಳು ಎಂತಹ ಅರಸಿಕನಲ್ಲೂ ಪ್ರಕೃತಿ ಪ್ರೇಮವನ್ನು ಅರಳಿಸುತ್ತಿದೆ. ಇನ್ನೊಂದೆಡೆ ಹೂವು ಅರಳುವ ಕ್ಷಣಗಳನ್ನೇ ಜಾತಕ ಪಕ್ಷಿಯಂತೆ ನಿರೀಕ್ಷಿಸುತ್ತಿದ್ದ ಜೇನುನೊಣಗಳು ಮಕರಂದ ಹೀರಲು ಗುಂಪು ಗುಂಪಾಗಿ ಕಾಫಿ ತೋಟಗಳಿಗೆ ಲಗ್ಗೆ ಇಡುತ್ತಿವೆ. ಕಾಫಿ ತೋಟಗಳಲ್ಲಿ ಅರಳಿರೋ ಹೂವುಗಳು ಕಾಫಿನಾಡ ಗತ ವೈಭವವನ್ನ ಮೇಳೈಸುತ್ತಿದ್ದು, ಪ್ರವಾಸಿಗರಿಗೆ ವಿಶೇಷವಾದ ಅನುಭವ ಉಣಬಡಿಸುತ್ತಿದೆ.